ನಿನ್ನ ಸಾವಿನ ನಾಂದೆ ಹೇಗಿದೆ ಸೂರ್ಯ ನಿನ್ನ ಡೀಲಲ್ಲಿ ಈ ರಾಣನ ಪವಾಡ? ನಿನ್ನ ಖಜಾನೆಗೆ ಸೇರಬೇಕಾಗಿದ್ದ 60 ಕೋಟಿಯರ ನನ್ನ ಖಜಾನೆಗೆ ಸೇರಿ ಹೋಯಿತು. ಇದನ್ನು ಅರಿತು ಈ ರಾಣನ ವಿರುದ್ಧ ಕಾದಾಡುವುದು ಅಸಾಧ್ಯವನ್ನು ತಿಳಿದು ಇಲ್ಲಿಗೆ ಸುಮ್ಮನವಾದರೆ ಸರಿ, ಇಲ್ಲವಾದರೆ ನಿನ್ನ ಪ್ರಾಣ ಸೇರುವುದು ಈ ರಾಣನ ಕೈಯಿಂದ ಯಮನ ಭಾಗ. ಸಾಧ್ಯ ಅಸಾಧ್ಯ ಎನ್ನುವುದೇ ಈ ಸೂರ್ಯನ ಪದಪುಂಜದಲ್ಲಿಯೇ ಇಲ್ಲ. ಅಂತಹ ಸಂದರ್ಭ ಏನಾದರೂ ಬಂದರೆ ಆ ಸಮುದ್ರದಲ್ಲಿ ಹಾರ್ಪಡಿತವಾಗಿ ಬೀಸುವ ಅಲೆಗಳಿಗೆ ಹೆದರುತ್ತದೆ ಬಿಡಲಾರ. ಏ ಮಹಾರಾಜ, ನಿನ್ನಿಷ್ಟಕ್ಕೆ ನೀನೇ ಮಹಾರಾಜ ಎಂದು ಕತ್ತುಕೊಂಡರು ಸಾಲುಕೊಂಡು ನಿನ್ನಲ್ಲಿರುವ ಕೋಟಾನುಗಟ್ಟ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಳ್ಳುವುದೇ ಈ ರಾವಣನ ಗುರಿ. ಗುರಿ ಹಿಟ್ಟು ಬಾಣ ಬಿಡಲು ಬಂದರೆ ಅದೇ ಬಾಣವನ್ನು ತಿರುಗುವಾಣವನ್ನಾಗಿ ಪ್ರಯೋಗಿಸುವ ಚದುರಂಗದ ಚಕ್ರವರ್ತಿ ಈ ಸೂರ್ಯ. ನೇನೋ ನನ್ನ ಚದುರಂಗದ ಆಟದಲ್ಲಿ ನನ್ನ ಹಡಿಯಾಳಾಗಿರಬೇಕು. ಅದೇ ಈ ಸೂರ್ಯನ ಕುತಂತ್ರ. ನಿನ್ನ ಬಾಡಿಯಲ್ಲಿ ಒರಿಜಿನಲ್ ರಕ್ತ ಆಗಿದ್ರೆ ಈ ಬಿಹಾರಿ ನೋಡಿ ನಾ ಕಳಿಸ್ತಾ ಇದ್ದಿಲ್ಲ. ಬ್ಯಾಗಲ್ಲಿ ಗ್ಯಾಂಗು ಕೈಯಲ್ಲಾಗಿದ್ರೆ ಸಾಲದು, ಕೈಯಲ್ಲಿ ಮೂಳೆ ಎದೆಯಲ್ಲಿ ಕೆಲಸ ಇರಬೇಕು. ಕಚ್ಚ ಹುಚ್ಚಿನ ಎಣ್ಣೆ ಕೊಚ್ಚಾಡ್ಸ್ಕೊಂಡ ಕಚ್ಚ ನಾನು ಪಕ್ಕದಲ್ಲೇ ಕುತ್ಕೊಂಡು ನನ್ನ ಮೇವನ್ನು ಬೇಕು. ನೀನು ಬಿಟ್ಟಿಲ್ಲ. ಜಯನಗರ ನಿಂದು ವಿಜಯನಗರ ನಂದಂತ ಬಾರ್ಡರ್ ಹಾಕೊಂಡು ಬಾಳು ನಾಯಿ ನನ್ನ ಮಗ ನೀನು. ಏನಿ ಏರಿಯಾ ಏನಿ ಸ್ಟೇಟ್ ಸಾಟಾಡೋ ಗೋಳಿ ನಾನು. ಹೇಳಿದ್ ನಾವು ವಾರ್ನಿಂಗ್ ಆಗಿ ತಗೊಂಡ್ರೆ 3 ವರ್ಷ ಆಯಸ್ಸು, ಚಾಲೆಂಜ್ ಆಗಿ ತಗೊಂಡೆ ನಿನ್ನ ಎತ್ತಡಕ್ಕೆ 2 ನಿಮಿಷ. ನೇರಣ ಸಾಕಾಯ್ತಾ? ಈ ಸೂರ್ಯನನ್ನು ನೋಡಿ ನಿನಗೆ ಸಾಕಾಯ್ತಾ? ಆಗಿರ್ಲೇಬೇಕು, ಆಗಬೇಕಂತ ತಾನೇ ನಿನಗೆ ಇಲ್ಲಿ ಕಲಿಸ್ಕೊಂಡಿರೋದು. ಆ ದುಡ್ಡು ನಿನ್ನ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆದ್ರೆ ಆ ದುಡ್ಡನ್ನು ಕಳಿಸಿರುವ ಖಳನಾಯಕ ನಾನು.
ನೀ ಭಯ ಪಡಕ ನನ್ನ ಓದ ಅನ್ಕೊಂಡೇ ಕೂರ್ರಿ ಕಾಂತಿ ಪಡೆಸ್ತಾರ ಕೊಡಕ ಟೋಟಲ್ ಐತೆ ನಾನು ಯಮೋಟರ್ನಿ ರಿವೆಂಜರ್ನಿ ಎಡಿಟರ್ನಿ ಗುಕ್ಕ ನಿನ್ನ ತಂತ್ರ ಕುತಂತ್ರಗಳಿಗೆ ಎದುರು ಪಾರಾಗುವ ಗಂಟಲ್ಲ ಈ ರಾಣ. ಲೇ ಸೂರ್ಯ, ಈಗ ನಾನು ಬೇಟೆಗಾರನಂತೆ ಬೀಸಿರುವ ಬಲೆಯಲ್ಲಿ ನೀ ಸಿಕ್ಕಿ ಒತ್ತಾಡಲೇಬೇಕು. ಆಗ ತೋರಿಸುವೆ ಈ ರಾಡು ಪ್ರತಾಪನ ಕುತಂತ್ರಕಾರ ಸ್ಥಾನ. ಲೇ ನಿನ್ನ ಕಪಟ ಕಾರಸ್ಥಾನದಿಂದ ನನ್ನನ್ನು ಹಿಡಿಯಲು ಬಂದರೆ ನಾನು ಸುರಿಸುವ ಬೆಂಕಿ ಮಳೆಯಲ್ಲಿ ಬಿದ್ದು ಭಸ್ಮವಾಗುತ್ತೀಯ. ನೀನು ಬೀಸುವ ಗಾಳಿಯಲ್ಲಿ ನಿನ್ನನ್ನೇ ಸಿಲುಕಿಸದೆ ಹೋದರೆ ಚತುರತೆ ಹೊಂದಿದ ಸಣ್ಣದ ಗುಂಡಿಗೆ ಇರುವ ಗಂಡುಗಲಿ ಕುಮಾರ ರಾಮನೇ ಅಲ್ಲ. ಸಿಡಿದಂತ ಸಿಡಿಗೊಂಡು ಸೂರ್ಯ ಗಂಡುಗಳೇ ನೀನೇ ಸಾಮ್ರಾಜ್ಯದ ಗಂಡುಗಲೆಯಿಂದ ನಿಗರಾಡಿದರೆ ನರಸಪ್ತನ ಮಗ್ಗ ನೀನಾಗಬೇಕಾಗುತ್ತದೆ. ನಿನ್ನ ಗಂಡಸ್ತನಕ್ಕೆ ಸವಾಲು ಹಾಕುವ ಮೊದಲೇ ನಿನ್ನ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸದೆ ಬಿಡಲಾರ ಈ ಸೇಡಿನ ಸಿಂಹದ ಮರೆ. ಸಿಂಹದ ಮರಿ ಮೈ ಮೇಲೆ ಎಚ್ಚರವಿಲ್ಲದ ಸಿಂಹದ ಮರಿಯಾಗಿ ಕತ್ತಲು ಬಂದರೆ ನಿನ್ನ ಹೆದೆ ಸೀಳಿ ರಕ್ತ ಕುಡಿಯುವ ಹಠವಾದಿ ಈ ಸೂರ್ಯ. ಲೇ ರಾಣ, ಈ ಸೂರ್ಯ ಮನಸ್ಸು ಮಾಡಿದರೆ ಈ ಪ್ರಪಂಚದಲ್ಲಿ ರಾಣ ಎನ್ನುವ ನಾಮವನ್ನು ನಿರ್ನಾಮ ಮಾಡಿಬಿಡುತ್ತೇನೆ. ಎಚ್ಚರ, ಕಟ್ಟೆಚ್ಚರ ಮಗನೇ. ಎಚ್ಚರಿಕೆ. ನನ್ನ ಅಡಬರಹ ಬರದ ಬ್ರಹ್ಮನಿಗೆ ನನ್ನನ್ನು ನಿರ್ನಾಮ ಮಾಡಲು ಸಾಧ್ಯವಿಲ್ಲ ಮೇಲೆ ನನ್ನನ್ನು ನೀನೆದುರಿಸೇನೋ ಬಚ್ಚ. ಲೇ ಗಂಡಸುತನವಿಲ್ಲದೆ ಸಣ್ಣನಂತೆ ಬಾಳುವ ರಾಣ, ನಿನ್ನ ಕನಸನ್ನು ಕೂಡ ಈ ಸೂರ್ಯನ ಸಾವನ್ನು ಕಾಣಬೇಡ. ನನಗೆದುರಾಗುವ ಯೋಚನೆ ಇಲ್ಲಿಗೆ ಬಿಟ್ಟು ಬಿಡು. ಇಲ್ಲವಾದರೆ ನನ್ನ ಕೈಯಲ್ಲಿ ಬಲಿಯಾಗಲು ಸಿದ್ಧನಾಗು. ಸಮಯ ಬಂದಾಗ ನಿನ್ನ ಮರಣದ ಸಮಾಧಿ ನಾನು ತೋರುತ್ತೇನೆ.